ಹಾಯ್ ಆಲ್, ಇದು ಫ್ರೈಡೇ ವ್ಲಾಗ್. ಇವತ್ತು ಆಯುಧ ಪೂಜೆ ಬೆಳಗ್ಗೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡು ಅಮ್ಮನ ಮನೇಲಿ ಆಯುಧ ಪೂಜೆ ದಿನ ಹಿರಿಯರಿಗೆ ಎಡೆ ಪೂಜೆ ಮಾಡ್ತೀವಿ. ಬೆಳಗ್ಗೆನೇ ಮೋಹಿತ್, ರಾಜೇಶಣ್ಣ ಸೈಕಲ್ TVS ಗಾಡಿಗಳನ್ನೆಲ್ಲ ವಾಶ್ ಮಾಡಿಕೊಂಡ್ರು. ಕುಂದನ್ ಕೂಡ ನಾನು ವಾಶ್ ಮಾಡ್ತೀನಿ ಅಂತ ಅವನು ಬ್ರಷ್ ತೊಗೊಂಡು ವಾಶ್ ಮಾಡ್ತಿದ್ದ. ಸುಮ್ಮನೆ ನೀರು ಹಾಕೋನು, ಆಟ ಆಡೋನು, ಸರಿಯಾಗಿ ಮೋಹಿತ್ಗೆ ವಾಶ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ತುಂಬ ಡಿಸ್ಟರ್ಬ್ ಮಾಡ್ತಿದ್ದ ಮೋಹಿತ್ಗೆ. ರಾಜೇಶಣ್ಣ ಇವತ್ತು 4 kg ಮಟನ್ ತಂದಿದ್ದ. ಪೀಸ್ ತುಂಬ ದಪ್ಪ ಇತ್ತು. ಅಣ್ಣ ಕೆಲಸದ ಹತ್ರ ಪೂಜೆ ಇದೆ ಅಂತ ಹೋಗಿದ್ದ. ಸೊ ನಾನೇ ಮಟನ್ ಎಲ್ಲ ಕಟ್ ಮಾಡಿಕೊಂಡೆ, ಚೆನ್ನಾಗಿ ತೊಳೆದು ಇಟ್ಕೊಂಡೆ. ಮಟನ್ ತುಂಬ ಚೆನ್ನಾಗಿತ್ತು. ಸಾಂಬಾರೆಲ್ಲ ರೆಡಿ ಮಾಡಿಕೊಂಡೆ. ಒಗ್ಗರಣೆಗೆ ಹಾಕಿ ನೋಡ್ಕೊಳ್ಳೋಕ್ಕೆ ಅಂತ ಅಮ್ಮನ ಬಿಟ್ಟೆ. ಅಮ್ಮ ನೋಡ್ಕೊಳ್ತಾ ಇದ್ದರು. ನಾನು ಹೋಗ್ಬಿಟ್ಟು ಖಾರ ಎಲ್ಲ ರುಬ್ಕೊಂಡೆ. ಆ್ಯಂಡ್ ಬೇಗ ಸಾಂಬಾರು ಮಾಡೋಣ ಆಮೇಲೆ ಅಂತ ಎಲ್ಲ ಬೇಗ ಎಲ್ಲ ಸಾಂಬಾರು ಮಾಡಿಕೊಂಡೆ. ಆಮೇಲೆ ದೇವರಾಜಣ್ಣ ಅದಕ್ಕೆ ಬಂದರು. ಅವರು ಬಟ್ಟೆ ಹೊಲಿಯೋ ಮಿಷಿನ್ಗೆಲ್ಲ ಪೂಜೆ ಮಾಡಿ ಸ್ವಲ್ಪ ಸಂಜೆ ಮೇಲೆ ಬಂದರು. ಅದಕ್ಕೆ ಮುದ್ದೆ ಎಲ್ಲ ರೆಡಿ ಮಾಡಿಕೊಟ್ರು. ಪಾತ್ರೆ ಎಲ್ಲ ಸ್ವಲ್ಪ ಇತ್ತು, ಅದನ್ನೆಲ್ಲ ತೊಳ್ಕೊಟ್ಟು ಎಲ್ಲ ಕ್ಲೀನ್ ಮಾಡಿಕೊಟ್ರು. ನಾನು ಸ್ವಲ್ಪ ಉರುಕ್ಲು ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಆ್ಯಂಡ್ ಬರ್ತಾ ದೇವರಾಜಣ್ಣ 2 kg ಚಿಕನ್ ತಂದಿದ್ದ. ಚಿಕನ್ ಫ್ರೈ ಮಾಡಿದೆ. ಕುಂದನಿದ್ರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹಸ್ಬೆಂಡ್ ಮನೆಗೆ ಕಳಿಸ್ದೆ. ನೈಟ್ ಗಾಡಿ ಎಲ್ಲ ಪೂಜೆ ಮಾಡಿ ಎಡೆ ಎಲ್ಲ ಅಪ್ಪ ರೆಡಿ ಮಾಡಿದರು. ರಾಜೇಶಣ್ಣ ಶಂಖ ಚೆನ್ನಾಗಿ ಊದ್ತಾನೆ, ಶಂಖ ಊದ್ದ. ಆ್ಯಂಡ್ ಮೋಹಿತ್ ಜಯಂತ್ ಈಗ ಶಂಖ ಊದೋದೆಲ್ಲ ಡೈಲಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಸೊ ಅಂತೂ ಇಂತೂ ಅವ್ರು ಲಾಸ್ಟಿಗೆ ಶಂಖ ಊದೋದು ಕಲ್ತಿದ್ದಾರೆ. ಆ್ಯಂಡ್ ಹಸ್ಬೆಂಡ್ಗೆ ಕುಂದನ್ ಕರ್ಕೊಂಡು 9ಗೆ ಬನ್ನಿ ಅಂತ ಹೇಳಿದೆ. ಏಕೆಂದರೆ ಅವ್ನು ಬೇಗ ಬಂದರೆ ಡಿಸ್ಟರ್ಬ್ ಮಾಡ್ತಾನೆ, ಏನು ಕೆಲಸನೂ ಮಾಡೋಕ್ಕೆ ಬಿಡಲ್ಲ, ಅವನ್ನೇ ನೋಡ್ಕೊಳೋದಾಗುತ್ತೆ. ಸೊ ಸ್ವಲ್ಪ 9 ಗಂಟೆಗೆ ಬನ್ನಿ ಅಂತ ಹೇಳಿದ್ದೆ. ಸೊ ಅವ್ರು ಆ ಟೈಮಿಗೆ ಬಂದರು. ಆ್ಯಂಡ್ ಅಪ್ಪನ ಜೊತೆ ಕೂತ್ಕೊಂಡು ಸ್ವಲ್ಪ ಕಲಸಿ ಇಟ್ಟ ಅನ್ನ ಎಲ್ಲ ಅವನು ಫುಲ್ ತಿಂದಿಲ್ಲ. ಸ್ವಲ್ಪ ಕಲಸಿಟ್ಟು ಒಂದು ಸ್ವಲ್ಪ ತಿನ್ನೋದ. ಆಮೇಲೆ ಲೇಟಾಗಿ ಹಸ್ಬೆಂಡ್ ತಿನ್ನಿಸಿದ್ರು. ಸೊ ಇವತ್ತಿನ ಆಯುಧ ಪೂಜೆ ಬ್ಲಾಗ್ ಇದಾಗಿತ್ತು. ನನ್ನ ನೆಕ್ಸ್ಟ್ ವೀಡಿಯೋಸ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಥ್ಯಾಂಕ್ ಯು.